ನ್ಯಾಯಬೆಲೆ ಅಂಗಡಿಲಿ ಸೀಮೆಣ್ಣೆ ಕೊಡೋದು ನಿಲ್ಸಿದ್ರು ನಮ್ಮ ಅಜ್ಜಿ ಅಲ್ಲಿ ಇಲ್ಲಿ ಉಳಿದಿರೋ ಸೀಮೆಣ್ಣೆ ದೀಪದನ್ನೆಲ್ಲಿ ದೀಪ ಹಚ್ಚಿದ್ರು. ಯಾಕಜ್ಜಿ ಕರೆಂಟ್ ಇದೆಯಲ್ಲ ಅಂದರೆ, ಯಾಕೆ ಸುಮ್ಮನೆ ಕರೆಂಟ್ ವೇಸ್ಟು ಅಂದರು. ಇದೇ ಅಲ್ವಾ ಈಗಿನ ಕಾಲದ ಎನರ್ಜಿ ಕನ್ಸರ್ವೇಷನ್. ಸೊ ಹಾಗೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡೋಣ ಅಂತ ನಮ್ಮ ಅಜ್ಜಿ ಒಲೆಗೆ ಬೆಂಕಿ ಹಾಕ್ಕೊಂಡು ಇವತ್ತು ಮಳೆ ಇಲ್ವಲ್ಲ ಅಂದಾಗ ಸಡನ್ನಾಗಿ ಜೋರಾಗಿ ಮಳೆ ಬರೋಕ್ಕೆ ಶುರುವಾಯಿತು. ಈ ಮಾತುಗಳ ಮಧ್ಯೆ ನನಗೆ ಕಣ್ಣಿಗೆ ಬಿದ್ದಿದ್ದು ಇದೊಂದು ಚಿಕ್ಕ ಜೇಡ. ಏನಿದು ಮಳೆಯಲ್ಲಿ ಸುಮ್ಮನೆ ಕೂತ್ಕೊಳ್ಬೋದಲ್ಲ, ಇದಕ್ಕೆ ಯಾಕೆ ಬೇಕು ಅಂತ ಅಂದ್ಕೊಳ್ತಿರುವಾಗ ಮತ್ತೆ ಇನ್ನೊಂದು ಥಾಟ್ ನೆನಪಾಯಿತು. ಅವ್ರ ಕಷ್ಟ ಅವ್ರಿಗೆ. ಹೀಗೆ ಮತ್ತೆ ಮಳೆ ಬಂತಲ್ವಲ್ಲಪ್ಪ ಅಂತ ಹೇಳ್ಬಿಟ್ಟು ಒಳಗೋದಾಗ ನಮ್ಮ ಅಜ್ಜಿ ಬಿಸಿ ಬಿಸಿ ರೊಟ್ಟಿನ ಹೊತ್ಕೊಟ್ರು. ಹಾಗೆ ಅವ್ರ ಮೆಮೊರೀಸ್ ಏನೇನಿದೆ ರೊಟ್ಟಿ ರಿಲೇಟೆಡ್, ಎಷ್ಟು ಸತಿ ತಿಂತಿದ್ರು ದಿನಕ್ಕೆ ರೊಟ್ಟಿ, 3 ಹೊತ್ತು ಅದನ್ನೇ ತಿಂತಾಯಿದ್ರು ಅನ್ನೋದನ್ನೆಲ್ಲ ನಮಗೆ ಫೀಡ್ ಮಾಡ್ತಾಯಿದ್ರು ಅವ್ರದ್ದು ಮೆಮೊರೀಸ್ನ. ಹಾಗೆ ನಾನೇನು ಕೆಲಸ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಒಳಗೆ ಹೊರಗೆ 1-2 ಸತಿ ಓಡಾಡಿದೆ. ಇದಿಷ್ಟು ಆಗ್ತಾ ಇರುವಾಗ ಇನ್ನೊಂದು ಯೋಚನೆ ಬಂತು. ಅದೇನಪ್ಪ ಅಂತಂದರೆ, ಯಾಕೆ ನಾವಿರೋ ಸಿಟಿಲಿ ಮಳೆ ಬರಲ್ವಾ, ಅಥವಾ ನಾವಿರೋ ಸಿಟಿಲಿ ಜೇಡ ಇಲ್ವಾ? ಜೇಡ ಇದ್ದು ಅದೇನು ಬಲೆ ಕಟ್ಟಲ್ವಾ? ಇದೆಲ್ಲನೂ ಇದೆ, ಬಟ್ ಇದನ್ನೆಲ್ಲ ಅನುಭವಿಸೋಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ.